ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು ಡಾಕ್ಟರ್ ಪಿ ಕೆ ಪ್ರವೀಣ್ ಬಾಬು, ಆಯುರ್ವೇದ ಮತ್ತು ಮರಮ ಚಿಕಿತ್ಸಾ ತಜ್ಞ, ವಿದ್ಯಾನಗರ, ದಾವಣಗೆರೆ. ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ಪಚನ ಕ್ರಿಯೆಯನ್ನು ಹೆಚ್ಚಿಸಲಿಕ್ಕೆ ಏನಾರ ಅವಕಾಶ ಇದೆಯಾ? ಭಾಳಷ್ಟು ಜನರು ತಾಯಂದರು ಸರ್ವೇ ಸಾಮಾನ್ಯವಾಗಿ ನಮ್ಮ ಕ್ಲಿನಿಕ್ಕಲ್ಲಿ ಹಾಸ್ಪಿಟ್ಲಿಗೆ ಬಂದುಬಿಟ್ಟು ಕೇಳುವಂತಹ ವಿಷಯ, ಒಂದು ಹೊತ್ತು ಊಟ ಮಾಡಿಸ್ಬೇಕು ಅಂದರೆ ಬೆವರಿಳಿದು ಹೋಗುತ್ತೆ ಸರ್ ನನ್ನ ಮಗನಿಗೆ, ಚಂದಮಾಮನ್ ತೋರಿಸಿದ್ರು ತಿನ್ನಲ್ಲ, ಅಲ್ಲಿ ಕರ್ಕೊಂಡು ಹೋದರು ತಿನ್ನಲ್ಲ, ಇಲ್ಲಿ ಕರ್ಕೊಂಡು ಹೋದರು ತಿನ್ನಲ್ಲ, ಮೊಬೈಲ್ ಕೊಟ್ಟರು ತಿನ್ನಲ್ಲ, ತಿನ್ನಿಸದೆ ಒಂದು ದೊಡ್ಡ ಸರ್ಕಸ್ ಆಗಿಬಿಟ್ಟಿದೆ. ಪಚನ ಶಕ್ತಿಯನ್ನು ಇಂಪ್ರೂವ್ ಮಾಡಲಿಕ್ಕೆ ಏನಾರ ಇದೆಯಾ ಅಂತ ಕೇಳ್ತಾರೆ. ವೀಕ್ಷಕರೇ, ನೋಡಿ, ಹಲವಾರು ಮೆಡಿಸಿನ್ಸ್ ಇದೆ. ಡೈಜೆಸ್ಟಿವ್ ಬೇರೆ, ಅಸಿಮ್ಯುಲೇಟಿವ್ ಬೇರೆ, ಅಪಟೈಸರ್ ಬೇರೆ, ಎಲ್ಲದೂ ಒಂದೇ ಅಲ್ಲ. ಅಂದರೆ ಜೀರ್ಣ ಮಾಡೋದು ಬೇರೆ, ಜೀರ್ಣ ಆಗಿದ್ದನ್ನು ಅಬ್ಸರ್ಪ್ಷನ್ ಮಾಡಲಿಕ್ಕೆ ಬೇರೆ ಪ್ರಕ್ರಿಯೆ, ಆಮೇಲೆ ಹಸಿವಾಗಲಿಕ್ಕೆ ಬೇರೆ ಪ್ರಕ್ರಿಯೆ, ಈ ಥರದ ವ್ಯತ್ಯಾಸ ಇರ್ತದೆ. ನಾನು ಇವತ್ತು ಹೇಳ್ಕೊಂಡಿರೋದು ಡೈಜೆಸ್ಟಿವ್. ಮಕ್ಕಳಿಗೆ ಅಥವಾ ದೊಡ್ಡವರಿಗೆ ಯಾರಿಗೇ ಆಗಲಿ, ಬೆಳಿಗ್ಗೆ ತಿಂದಿರೋ ಅಂಥ ಆಹಾರ ಸಾಯಂಕಾಲ ಆದರೂ ಡೈಜೆಷನ್ ಆಗಿರಲ್ಲ ಕೆಲವೊಂದು ಟೈಮ್. ಇದಕ್ಕೆ ಕಾರಣ ಏನಪ್ಪ ಅಂತಂದರೆ ಅಗ್ನಿಮಾಂದ್ಯ ಅಂತ ಹೇಳ್ತೀವಿ. ಹೊಟ್ಟೆಯಲ್ಲಿ ಜಠರಾಗ್ನಿ ಇರ್ತದೆ, ಜಠರಾಗ್ನಿ ಮಾಂದ್ಯ ಆಗಿದ್ದೇ ಆದಲ್ಲಿ ನಾವು ತಿಂದಿರೋ ಆಹಾರ 3 ತಾಸು ಒಳಗಡೆ ಜೀರ್ಣ ಆಗಬೇಕಾಗಿರೋಂಥದ್ದು 6 ತಾಸು 12 ತಾಸು ಆದರೂ ಕೂಡ ಜೀರ್ಣ ಆಗುವುದಿಲ್ಲ. ಇದಕ್ಕೆ ಕಾರಣ ಹೇಳಿದ್ನಲ್ಲ, ಅಗ್ನಿಮಾಂದ್ಯ. ಅಗ್ನಿಮಾಂದ್ಯವನ್ನು ಸರಿಪಡಿಸಿದ್ದೇ ಆದಲ್ಲಿ ಖಂಡಿತವಾಗೂ 3 ತಾಸು ಒಳಗಡೆ ಜೀರ್ಣ ಆಗ್ತದೆ. ಹಂಗಾರೆ ಅದಕ್ಕೆ ಮನೆ ಮದ್ದು ಇದೆಯಾ? ಖಂಡಿತವಾಗೂ. ಸಿಂಪಲ್ಲಾಗಿ ಜೀರಿಗೆ ಕಷಾಯವನ್ನು ಮಾಡಿ. ಜೀರಿಗೆ ಕಷಾಯ ಹೆಂಗೆ ಮಾಡ್ತೀರಿ? 1 ಚಮಚ ಜೀರಿಗೆಯನ್ನು ಜಜ್ಜಿ 2 ಲೋಟ ನೀರಿಗೆ ಹಾಕಿ ಮಂದಾಗ್ನಿಯಲ್ಲಿ ಕುದಿಸಿ ಅದಕ್ಕೆ ರುಚಿಗೆ ತಕ್ಕಷ್ಟು ಬೆಲ್ಲವನ್ನು ಹಾಕ್ಕೊಳ್ಳಿ. ಆ ಕಷಾಯವನ್ನು ಬೆಳಿಗ್ಗೆ 1 ಸರಿ, ಮಧ್ಯಾಹ್ನ 1 ಸರಿ, ಸಾಯಂಕಾಲ 1 ಸರಿ, ಮಕ್ಕಳಿಗಾಗಲಿ ದೊಡ್ಡವ್ರಿಗಾಗಲಿ ಉಪಯೋಗ ಮಾಡ್ತಾ ಬಂದರೆ ಖಂಡಿತವಾಗೂ ಜೀರ್ಣ ಪ್ರಕ್ರಿಯೆ ಅಗ್ನಿ ವೃದ್ಧಿ ಆಗ್ತದೆ, ಜೀರ್ಣ ಪ್ರಕ್ರಿಯೆ ಇಂಪ್ರೂವ್ ಆಗ್ತಾ ಬರ್ತದೆ. ಇದನ್ನು ಮಾಡಲಿಕ್ಕಾಗಲಿಲ್ವಾ? ಶುಂಠಿಯನ್ನು ಸಂಸ್ಕೃತದಲ್ಲಿ ವಿಶ್ವ ಭೇಷಜ ಅಂತ ಹೇಳ್ತಾರೆ. ಭೇಷಜ ಅಂದರೆ ಅಂತಂತಂದ್ರೇನು? ಔಷಧಿ ಅಂದರೆ ವಿಶ್ವ ಭೇಷಜ ಅಂತಂದರೆ ಅದಕ್ಕೆ ಪ್ರಾಮುಖ್ಯತೆ, ವಿಶ್ವದಲ್ಲೇ ಅತ್ಯುತ್ತಮವಾದ ಶ್ರೇಷ್ಠವಾದಂತಹ ಔಷಧಿ ಅಂತ ಹೇಳ್ತಾರೆ. ಶುಂಠಿಯ ಒಂದು ಕಷಾಯವನ್ನು ಕೂಡ ಮಾಡಬಹುದು. ಶುಂಠಿ ಅಂದರೆ ಒಣ ಶುಂಠಿ, ಹಸಿ ಶುಂಠಿ ಅಲ್ಲ. ಶುಂಠಿ ಬೇರೆ, ಆರ್ದ್ರಕ ಬೇರೆ. ಹಸಿ ಶುಂಠಿಗೆ ಆರ್ದ್ರಕ ಅಂತ ಹೇಳ್ತಾರೆ, ಒಣ ಇರೋದಕ್ಕೆ ಶುಂಠಿ ಅಂತ ಹೇಳ್ತಾರೆ. ಗೊತ್ತಾಯ್ತಲ್ಲ? ಸ್ಪಷ್ಟವಾಗಿ ಕೇಳಿಸ್ಕೊಳ್ಳಿ, ಅರ್ಥ ಮಾಡ್ಕೊಂಡು ಪ್ರಯೋಗ ಮಾಡಿದರೆ ಮಾತ್ರ ಪ್ರಯೋಜನ. ಶುಂಠಿಯನ್ನು ತಂದು ಎಷ್ಟು ಶುಂಠಿ, 1/2 ಸ್ಪೂನ್ ಶುಂಠಿ, ಒಣ ಶುಂಠಿಯ ಪುಡಿಯನ್ನು 1-2 ಲೋಟ ನೀರಿಗೆ ಹಾಕಿ ಒಂದಿಷ್ಟು ಬೆಲ್ಲವನ್ನು ಅಥವಾ ಜೇನನ್ನಾದ್ರೂ ಹಾಕಿ ಚೆನ್ನಾಗಿ, ಜೇನನ್ನು ಹಾಕೋದಾದರೆ ಫಸ್ಟಿಗೆ ಜೇನು ಹಾಕಬಾರದು, ಅದು ಹಾರಿದ ಮೇಲೆ ಜೇನು ಹಾಕಬೇಕು. ಬೆಲ್ಲವನ್ನು ಹಾಕಿ ಚೆನ್ನಾಗಿ ಕುದಿಸಿ 2 ಲೋಟ ನೀರು 1 ಲೋಟಕ್ಕೆ ರೆಡ್ಯೂಸ್ ಆಗಬೇಕು. ಆ ಕಷಾಯವನ್ನು ಬೆಳಗ್ಗೆ ಮಧ್ಯಾಹ್ನ ಸಾಯಂಕಾಲ ಮಕ್ಕಳಾಗಲಿ ದೊಡ್ಡವರಾಗಲಿ ಕುಡಿದಿದ್ದೇ ಆದಲ್ಲಿ ಖಂಡಿತವಾಗೂ ಜೀರ್ಣಶಕ್ತಿ ಇಂಪ್ರೂವ್ ಆಗುತ್ತೆ. ತಿಂದ ಆಹಾರ 3 ತಾಸಲ್ಲಿ ಜೀರ್ಣ ಆಗ್ತದೆ, ಮೈಗೆ ದಕ್ಕುತ್ತೆ, ದಷ್ಟಪುಷ್ಟವಾಗಿ ಮಕ್ಕಳು ಬೆಳೀತಾರೆ. ನೀವೇನು ಸರ್ಕಸ್ ಮಾಡ್ತಿರಲ್ಲ ಮಕ್ಕಳಿಗೆ ಊಟ ತಿನ್ನಿಸ್ಲಿಕ್ಕೆ ತಾಯಂದರು, ಆ ಕೆಲಸ ತಪ್ಪುತ್ತೆ. ದಯವಿಟ್ಟು ಇದು ಮನೆ ಮದ್ದುಗಳನ್ನು ಮಾಡ್ಕೊಳ್ಳಿ. ಒಂದು ವೇಳೆ ಇದರಿಂದ ಪ್ರಯೋಜನ ಆಗಲಿಲ್ವಾ, ನಿಮ್ಮ ಹತ್ತಿರದ ಆಯುರ್ವೇದ ವೈದ್ಯರನ್ನು ಸಂಪರ್ಕ ಮಾಡಲೇಬೇಕು. ಅದಕ್ಕೆ ಏನು ಕಾರಣ ಅಂತ ನೋಡ್ತಾರೆ. ಕೆಲವೊಂದು ಟೈಮು ಹೊಟ್ಟೆಯಲ್ಲಿ ಜಂತುಗಳು, ಕೊಕ್ಕೆ ಹುಳು ಆ ಥರದ ಇದ್ದರೂ ಕೂಡ ಜೀರ್ಣ ಆಗಲ್ಲ, ಅಥವಾ ಡೈಜೆಸ್ಟಿವ್ ಪ್ರಾಬ್ಲಮ್ ಆಗ್ತದೆ ಅಂದರೆ ಅದನ್ನು ಡಾಕ್ಟರ್ ಡಿಸೈಡ್ ಮಾಡ್ತಾರೆ, ಆಯುರ್ವೇದ ವೈದ್ಯರು ಡಿಸೈಡ್ ಮಾಡ್ತಾರೆ ಏನು ಕೊಡಬೇಕು ಅಂತಂದು. ಅದಕ್ಕೆ ಔಷಧಿ ರೂಪದಲ್ಲಿ ಕೊಟ್ಟದ್ದೇ ಆದಲ್ಲಿ ಖಂಡಿತವಾಗೂ ನಿಮಗೆ ಹೆಲ್ಪ್ ಆಗ್ತದೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.